ஸ்ரீகுருப்யோ நம. ஹரி ஓம். ஹயக்ரீவம் சிதானந்த விக்ரஹம் சதனுக்ரஹம் தசக்ரீவச்சிதம் சாபான்மணிக்ரீவ விமோசனம் ஸ்வநாமக்ரஹணா தேவாநிதஸ்தக்ரஹ விக்ரஹம் வ்ருந்தாவனகதம் வந்தே ப்ரஹ்மருத்ரேந்திரவந்திதம் ஸ்வாந்தஸ்தானந்தசய்யாய பூர்ணஜ்ஞானரசார்ணசே உத்துங்கவாத்தரங்காய மத்வதிக்தாப்தயே நம. குருமகிர குணஜம் சத்குணைகாதிவாசம் ஷமதம பரிணீட்டம் சத்பநீஷ்டம் வரிஷ்டம் சகல சுஜனசிஷ்டம் நித்த நிர்பூத கஷ்டம் ஹயமுக பதனிஷ்டம் மாம் பஜந்து ப்ரபன்னாஹ. பூஜ்யாய ராகவேந்திராய சத்ய தர்மரதாய ச பஜதாம் கல்பவ்ருக்ஷாய நமதாம் காமதேனவே. நீலாகராட்சித அனந்த லீலா கோபால பாலிதான் வித்யாபயோநிதீன் வந்தே ப்ரஹ்ம வித்யா குருன் மம. ப்ரஹ்மச்சர்ய ஹரிப்ரீதி சுவித்யா வாதசாரிணஹ இஷ்டதான் கஷ்டஹர்த்ரோன்னஹ வித்யாமான்யான் முனீன் நமஹ. வாதிராஜ பதத்வந்த்வ வாரிஜா சப்தமானசான் விஸ்வப்ரிய குருன் வந்தே மந்தோஹம் தேவி சுத்தயே. சத்யம் சத்யம் புனஸ்ஸத்யம் விஷ்ணு தீர்த்த பிரசாதத்தா சர்வே காமாஹ பவஞ்சேவா சபதோ பிம்ப சந்நிதம் சிந்தாமணிம் சபக்தானாம் கல்பவ்ருக்ஷம் ச காமதம் ஸ்வாமினம் த்வாம் ரகு பிரேம தீர்த்தம் வந்தேஷ்டபீஷ்டதம். அஜ்ஞான திமிரச்சேதம் புத்தி சம்பத்பதாயகம் விஜ்ஞான விமலம் சாந்தம் விஜயக்ஷ குரும் பஜே. ஸ்ரீ குருப்யோ நம. ஹரி ஓம். சயேஷ புருஷ சமுத்ர சர்வம் லோகமதி யத் கிஞ்சஷ்ணுதே த்யேனம் மன்யதே. யத்யந்தரிக்ஷ லோகம் அஷ்ணுதே அத்யேனம் மன்யதே. யத்யமம் லோகமஷ்ணுவீத அத்யேவைனம் மன்யேத. இலி விசேஷவாகி ஹெடதா இதாரே. யோ அஸ்மின் புருஷே பஸ்வாதிப்யஹ ஆதிக்கேன சந்நிஹிதஹ பகவான் சயேஷ புருஷஹ சமுத்ரஹ. ஹோத் சல ஹேளிதன்ன மத்து ஸ்வல்ப விவரணை மாடிதரே, ஜடகளிவே, ஜட பதார்த்தகளிக்கிந்த ஜாஸ்தியாதது பிராணிகளு, பிராணிகளிக்கிந்த ஜாஸ்தியாதது மனுஷ்யரு முதலாதவு. அதரல்லி பிராணிகளு அந்த ஹேளிதாக ஜடகளு அந்தரெ கல்லு முதலாதவுகளு, அதல்லதே ஜட அந்தரெ கதலதே இருவ ஜீவராசிகளு அந்தரெ கிடவள்ளி முதலாதவுகளு. பகவந்தன சன்னிதான எல்லெல்லி எஷ்டு, அதக்கே சுத்த ஜடகளல்லி இருவ சன்னிதானக்கிந்த ஜாஸ்தி கதலதே இருவ ஜடகளல்லி அந்தரெ கிடவள்ளி முதலாதவுகளல்லி. அதக்கே அல்லி ஹேளுத்தாரு, பகவந்தன சன்னிதான இருவதரிந்தலேனே ரச முதலாது அதுல பரத்தா இது. நந்தர ஆ கிட முதலாதவுகளுக்கிந்த பிராணிகளல்லி சன்னிதான ஜாஸ்தி. அதுக்கு விசேஷவாகி சேஷ்டாவத்வமேவ பிராணபத்வம் அந்த விசேஷவாகி பகவந்தல்லிது கொண்டு பிராணாதிகளன்ன சேஷ்டாதிகளன்ன மடஸ்தா இத்த. அவருக்கு ஆ பிராணிகளுக்கிந்த ஜாஸ்தியாகி விசேஷவாகி ஜீவராசிகள் அந்த மனுஷ்யாதிகளில் பகவந்த இத்தான். யாராதரே எல்லரொழகு இத்தானோ மனுஷனல்லி எல்லரல்லி இத்தானோ அவனே பகவந்த புருஷ அந்த கரிசிக்கொண்டிதானே அவனே சமுத்ரா அந்த ஹெசரு அவனிகே. சமுத்ர அந்தரே சமுத்ரிக்தா அன்யபியா இதி சமுத்ர அந்தரே எல்லருக்கிந்த விசேஷ உத்ரிக்தனாகித்தானே உத்கிருஷ்டனாகித்தான் அதரிந்த தேவரன்ன சமுத்ர அந்த ஹெழ்தா இதாரே. இல்லி ஹெழ்தா இதாரே ஒந்து வேளை பகவந்த அந்தரே யாராதரே ஜீவ பகவந்தனன்ன
ಈ ರೀತಿಯಾಗಿ ಎಲ್ಲಾ ಜೀವರಾಶಿಗಳಲ್ಲಿದ್ದುಕೊಂಡು ಅವರವರ ಚೇಷ್ಟಾದಿಗಳನ್ನು ಮಾಡಿಸ್ತಾ ಇದ್ದಾನೆ ಅಂತ ಯಾರು ಸದಾ ಚಿಂತನೆ ಮಾಡುತ್ತಾನೋ ಅಂಥವರು ಏನಾಗ್ತಾರೆ. ಸಜೀವ ಯದ್ಯಪಿ ಭಗವತ್ ಪ್ರಸಾದ ಸರ್ವ ಲೋಕಾಧಿಪ ಭವತಿ, ಎಲ್ಲಾ ಲೋಕಕ್ಕೆ ಅಧಿಪತಿಯಾಗಿ ಬಿಡುತ್ತಾನೆ ಆ ಜೀವ. ಹೌದಾ, ನಾವು ಚಿಂತನೆ ಮಾಡಿದ್ರೆ ಆಗ್ಬಿಡ್ತೀವ ಅಂದ್ರೆ ಇಲ್ಲ. ಈ ಉಪಾಸನೆಗೆ ಅಧಿಕಾರಿಗಳು ಯಾರು ಅಂದ್ರೆ ಸರ್ವಲೋಕ ಅಧಿಪತಿಗಳಾದ ಬ್ರಹ್ಮದೇವರು, ಅವರಿಗೆ ಆ ಉಪಾಸನೆಯಿಂದ ಫಲ ಬರುತ್ತೆ. ನಮಗೆ ಸ್ಮರಣೆಯಿಂದ ನಮಗೆ ನಮ್ಮ ತಕ್ಕಂತಹ ಸುತ್ತಿರುವ ವ್ಯಕ್ತಿಗಳಲ್ಲಿ ನಾವು ಅಧಿಕರಾಗಿ ನಿಲ್ತೇವೆ. ಇನ್ನ ಮುಂದೆ ಹೇಳುತ್ತಾ ಇದ್ದಾರೆ, ಯತ್ಕಿಂಚ ಸ್ವಲೋಕಂ ಅತಿಥ್ಯ ಯತ್ಕಿಂಚತ್ ಅಲೌಕಿಕಂ ಮೋಕ್ಷಾಖ್ಯಂ ಅಪಿ ಅಶ್ನುತೆ. ತಾನು ಯಾವ ಲೋಕದಲ್ಲಿ ವಿಶೇಷವಾಗಿ ಸಂತೋಷ ಪಡಬೇಕು ಆ ಸಂತೋಷವನ್ನು ಪಟ್ಟು ನಂತರ ಮೋಕ್ಷಕ್ಕೂ ಹೋಗಿಬಿಡುತ್ತಾನೆ ಅಂತ ಭಗವಂತನನ್ನು ಯಾರು ಚಿಂತನೆ ಮಾಡುತ್ತಾರೋ ಅವರಿಗೆ ವಿಶೇಷವಾಗಿರತಕ್ಕಂಥ ಏನು ಫಲ ಬರುತ್ತೆ ಎಂಬುದನ್ನ ಚೆನ್ನಾಗಿ ತಿಳಿಸಿಕೊಡು. ಇನ್ನ ಮುಂದೆ ಹೇಳುತ್ತಾ ಇದ್ದಾರೆ, ಯದ್ಯಪಿ ದೇವಲೋಕಾಧಿಪತಿತ್ವಂ ತದ್ಯೋಗ್ಯಸ್ಯ ವಿಷ್ಣು ದದಾತಿ ತದಪಿ ಅಶ್ನುವೀತೈವ. ಈಗ ಪ್ರಶ್ನೆ ಬರ್ತಾ ಇದೆ, ಒಂದು ವೇಳೆ ಭಗವಂತ ಇವರು ಚಿಂತನೆ ಮಾಡಿದ್ದಕ್ಕೆ ಆ ಲೋಕಾಧಿಪತ್ಯ ಕೊಡತಾನೋ ಯೋಗ್ಯರಾದ್ದರಿಂದ ಕೊಟ್ಟೇ ಬಿಡ್ತಾರೆ, ಯೋಗ್ಯರಾದ್ದರಿಂದ ಅವರಿಗೆ ಕೊಟ್ಟೇ ಕೊಡತಾನೆ. ಆದರೆ ಬಹುಗಣಿಕಾದಿ ಪರಿವಾರ ರೂಪಂ ಅಶುಚೀದಂ ಪದಂ ಇತ್ಯಾದಿ ಬುದ್ಧಿಯ ನ ಅಪಹ್ನವೀತ. ಅದಕ್ಕೆ ಹೇಳ್ತಾ ಇದ್ದ, ಈ ಉಪಾಸನೆ ಮಾಡಿದರೆ ಏನು ಬರುತ್ತೆ, ಉಪಾಸನೆ ಮಾಡದಿದ್ದರೆ ಪದ ಬರುತ್ತೆ, ಉಪಾಸನೆ ಮಾಡಿದರೆ ಪದವೂ ಬರುತ್ತೆ, ಆ ಪದವನ್ನು ನೋಡಿ ವ್ಯಾಮೋಹ ಹುಟ್ಟಲ್ಲ ಅಧಿಕಾರಿಗಳಿಗೆ. ಇನ್ನೇನು ಬರುತ್ತೆ, ಭಗವಂತನಲ್ಲಿ ಮನಸ್ಸು ಬರ್ತಾ ಬರುತ್ತೆ, ಅವನೇ ಸರ್ವೋತ್ತಮ ಸರ್ವೋತ್ತಮ ಎಲ್ಲರಿಗೂ ಚೇಷ್ಟಾ ಪದ ಅಂತ ಚಿಂತನೆ ಮಾಡಿದರೆ, ಒಂದು ವೇಳೆ ಅವರು ಚಿಂತನೆ ಮಾಡದಿದ್ರೂ ಅವರಿಗೆ ಆ ಪದ ಬರುತ್ತೆ. ಪದಕ್ಕಾಗಿ ಚಿಂತನೆ ಮಾಡಬೇಕಾಗಿಲ್ಲ, ಆದರೆ ಪದ ಬಂದರೆ ಪದದಲ್ಲಿ ಅವರಿಗೆ ಮೋಹ ಬಂದಿತ್ತು. ಆದರೆ ಈ ಒಂದು ಉಪಾಸನೆಯಿಂದ ಪದವಿ ಬಂದರೂ ಅವರಿಗೆ ಮೋಹ ಬರಲ್ಲ, ಭಗವಂತನಲ್ಲಿ ವಿಶೇಷವಾಗಿ ಅಭಿಮಾನ ಬರುತ್ತೆ. ಹೇಳ್ತಾರೆ, ಏನಂ ಭಗವಂತಂ ಅತಿಮನ್ಯೇತ ಸರ್ವಥ ಸ್ವತಃ ಸರ್ವಸ್ಮಾಚ್ಚ ಅಧಿಕಮೇವ ಮನ್ಯೇತ. ಈ ಪದವಿ ತಾನು ಎಲ್ಲದಕ್ಕಿಂತ ಭಗವಂತ ದೊಡ್ಡವ ಅವನು ಬೇಕು ಅಂತ ಮನಸ್ಸಿಗೆ ಈ ಉಪಾಸನೆಯಿಂದ ಬರುತ್ತೆ. ಇನ್ನ ಯದ್ಯಮಂ ಲೋಕಮಶ್ನುತೆ ಪ್ರಾಪ್ನೋತಿ ಅಶ್ನುವೀತ ಭುಂಜೀತ ಪೃಥಿವೀಲೋಕೆ ವಿಷ್ಣೋರಾಧಿಕ್ಯಂ ತತ್ ಪುರುಷೋ ಮನ್ಯತೆ ಇತಿ ಪ್ರತ್ಯಕ್ಷ ಸಿದ್ಧತ್ವಾತನ ಕೃತಗುಪ್ತಂ. ಈ ಲೋಕದಲ್ಲಿ ಭಗವಂತನನ್ನು ಸರ್ವೋತ್ತಮ ಅಂತ ಚಿಂತನೆ ಮಾಡಿದರೆ ಎಲ್ಲಾ ಲೋಕದಲ್ಲೂ ಭಗವಂತ ಸರ್ವೋತ್ತಮ ಎಂಬ ಚಿಂತನೆ ಬಂದು ಅದರಿಂದ ಮೋಕ್ಷಕ್ಕೆ ನಮಗೆ ಕಾರಣ ಆಗುತ್ತೆ. ಹೀಗೆ ಭೂಮಿಯಲ್ಲಿ ಅಂತರಿಕ್ಷದಲ್ಲಿ ಸ್ವರ್ಗಲೋಕದಲ್ಲಿ ಎಲ್ಲಾ ಕಡೆ ಕೂಡ ಭಗವಂತನೇ ಉತ್ತಮ. ಇಲ್ಲಿ ಪ್ರಶ್ನೆ ಮತ್ತು ಬರ್ತಾ ಇದೆ, ಏನು ಈ ಚಿಂತನೆ ಮಾಡುವುದು ಅಂದರೆ ಆಯಾ ಪದವಿಗಳು ಅಲ್ಲಿ ಸಿಗುವ ಸುಖ ಇದಕ್ಕಿಂತ ಜಾಸ್ತಿ ದೇವರೇ ಅಂತ ಅವರ ತಲೆಗೆ ಬರುತ್ತೆ. ಅಂದರೆ ದೇವರೇ ಜಾಸ್ತಿ ಅಂದ್ರೆ ಅರ್ಥ ಏನು? ಆಯಾ ಪದವಿಗಳಿಗೆ ಹೋದಾಗ ಅಲ್ಲಲ್ಲಿ ಸುಖ ಸಿಗುತ್ತಲ್ಲ, ಆ ಸುಖ ಬಿಟ್ಟು ದೇವರನ್ನ ಬಯಸಬೇಕಾ? ದೇವರನ್ನ ತಗೊಂಡು ನಾವೇನ್ ಮಾಡಬೇಕು? ಯಾಕಂದ್ರು ಆಯಾ ಪದವಿಗಳು ಆಯಾ ಲೋಕಗಳಲ್ಲಿ ನಾವು ಮೊದಲುಕೊಂಡು ಎಲ್ಲರಿಗೂ ಕೂಡ ಆಯಾ ಸ್ಥಾನಗಳು ಸಿಕ್ಕಾಗ ಅಲ್ಲಿ ಸುಖ ಸಿಗುತ್ತಲ್ವಾ? ಸುಖ ಸ್ಥಾನದಿಂದ ಬರ್ತಾ ಇಲ್ಲ, ಭಗವಂತ ಅಲ್ಲಿದ್ದುಕೊಂಡು ಕೊಡತಾ ಇದ್ದಾನೆ ಎಂಬ ಎಚ್ಚರ ಬಂದಾಗ ದೇವರೇ ಸುಖ ಕೊಡೋದಾದ್ದರಿಂದ ದೇವರಿದ್ದರೆ ಸಾಕು ಅಂತ ಬುದ್ಧಿ ಬಂದು ಭಗವಂತನಿಗಾಗಿ ಹುಡುಕಾಟ ಶುರು ಆಗುತ್ತೆ. ಇನ್ನ ಮುಂದೆ ಹೇಳುತ್ತಾ ಇದ್ದಾರೆ, ಸ್ವರ್ಗಾದಿ ಪ್ರಾಪ್ತೇ ಅಧಿಕೈಶ್ವರ್ಯಾತ್ ಭಗವತ್ ಸಮೂಹಂ ಭಗವತ್ ಸ್ವರೂಪ. ಅದಕ್ಕೆ ಹೇಳುತ್ತಾ ಇದ್ದಾರೆ ಕೆಲವರು ಏನಂದ್ರು, ಇಲ್ಲ ನಾನೇ ದೇವರಾಗಿ ಬಿಡುತ್ತೇನೆ,
ಎಲ್ಲಾ ಕಡೆ ದೇವರಿದ್ದಾರೆ, ಅವನು ಜಾಸ್ತಿ ಜಾಸ್ತಿ ಅಂತೇಳಿದರೆ ನಾನು ದೇವರಂತೆ ಆಗ್ಬಿಡುತ್ತೇನೆ ಅಂತ ವ್ಯಾಖ್ಯಾನ ಉಂಟಲ್ಲ, ಅದು ತಪ್ಪು ಅಂತ ಹೇಳುತ್ತಾ, ಭಗವಂತನ ಸನ್ನಿಧಾನ ಪ್ರಾಪ್ತಿಯಾಗುತ್ತಷ್ಟೇ ಹೊರತು ನಮಗೆ ವಿಶೇಷವಾಗಿ ಆ ಭಗವಂತನ ಸಮರ್ಥ ಬರಲ್ಲ. ಇನ್ನ ಮುಂದೆ ಹೇಳುತ್ತಾ ಇದ್ದಾರೆ, ತಸ್ಮಾತ್ ಮುಕ್ತೈಹಿ ಅಮುಕ್ತೈರಪಿ ಭಗವಾನ್ ಸರ್ವೋತ್ತಮತ್ವೇನ ಚಿಂತ್ಯಃ ಇತಿ ಸಿದ್ಧಂ ಹೇಳುತ್ತಾರೆ. ಈ ಲೋಕದಲ್ಲಿರುವವರಿಗೂ ಅಥವಾ ಸರಿಯಪ್ಪ, ಈ 14 ಲೋಕಗಳಲ್ಲಿರತಕ್ಕಂಥವರು ದೇವರನ್ನ ಈ ಚಿಂತನೆ ಮಾಡಿದ್ರೆ ಅವರು ಬೇಕಾದ್ದು ಬರುತ್ತೆ. ನಂತರ ಮೋಕ್ಷ ಮೊದಲೇ ಬಂದುಬಿಟ್ಟಿದೆ, ಅವರೇ ಚಿಂತನೆ ಮಾಡಬೇಕಾ ಇಲ್ವಾ? ಬೇಡ, ಇನ್ಯಾಕೆ, ಮೋಕ್ಷ ಬಂದಾಯ್ತಲ್ಲ ಅಂದ್ರೆ ಆ ಅಲ್ಲೂ ಕೂಡ ಏನೇನು ಭೋಗಗಳಿವೆ ಆ ಭೋಗಗಳ ಮೇಲೆ ಆಸಕ್ತಿ ಬರದೆ ಭಗವಂತನೇ ಬೇಕು ಎಂಬ ಇಚ್ಛಾ ಬರಬೇಕಾದರೆ ಇಂಥ ಒಂದು ಉಪಾಸನೆ ಬೇಕೇ ಬೇಕು ಅಂತ ಚೆನ್ನಾಗಿ ತಿಳಿಸಿಕೊಡತಾ ಬರತಾ ಇದ್ದಾರೆ. ಮುಂದೆ ಹೇಳತಾ ಇದ್ದಾರೆ, ಸಯೇಷ ವಾಚಶ್ಚಿತ್ತಸ್ಯ ಉತ್ತರೋತ್ತರಿ ಕ್ರಮೋ ಯದ್ ಯಜ್ಞ ಸಯೇಷ ಯಜ್ಞ ಪಂಚವಿಧೋ ಅಗ್ನಿಹೋತ್ರಂ ದರ್ಶಪೂರ್ಣಮಾಸೌ ಚಾತುರ್ಮಾಸ್ಯಾನಿ ಪಶುಸ್ತೋಮ ಸಯೇಷ ಯಜ್ಞಾನಾಂ ಸಂಪನ್ನತಮೋ ಯತ್ಸೋಮ ಏತಸ್ಮಿನ್ ಕೇತಾಃ ಪಂಚವಿಧಾಃ ಅಧಿಗಮ್ಯಂತೆ ಯತ್ ಪ್ರಾಕ್ ಸವನೇಭ್ಯಃ ಸೈಕಾವಿಧಾ ತ್ರೀಣಿ ಸವನಾನಿ ಯದೂರ್ಧ್ವಂ ಸಾ ಪಂಚಮೀ. ಇಲ್ಲಿ ಚೆನ್ನಾಗಿ ತಿಳಿಸಿಕೊಡತಾ ಇದ್ದ, ಪಂಚ ಪುರುಷಸ್ಥ ಪಂಚಭೂತೇಶು ಪಂಚರೂಪೋ ಹರಿಸ್ಥಿತಃ ಪ್ರದ್ಯುಮ್ನಾದಿ ಸ್ವರೂಪೇಣ ಜ್ಯೋತಿರಾದೌ ಪೃಥಕ್ ಪೃಥಕ್. ಜೀವ, ಅವನಿಗೆ ಶರೀರವಿದೆ, ಆ ಶರೀರದಲ್ಲಿ ಜ್ಯೋತಿ ಅಂದ್ರೆ ಅಗ್ನಿ ಮೊದಲಾದಂಥ 5 ಭೂತಗಳಿದ್ದೇ ಇವೆ. ಆ 5 ಭೂತಗಳಲ್ಲಿ ಭಗವಂತ, ಪಂಚಭೂತಗಳಲ್ಲಿ ನಮ್ಮ ಶರೀರದೊಳಗಿರುವ ಪಂಚಭೂತಗಳಲ್ಲಿ 5 ರೂಪಿಯಾಗಿ ಭಗವಂತ ಇದ್ದಾನೆ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಅಂತ. ಸಯೇವತು ಪುನರ್ವಾಯೌ ಪಂಚಧಾ ಅವಸ್ಥಿತ ಪ್ರಭು. ಹಾಗೆ ಪಂಚಭೂತಗಳಲ್ಲಿ 5 ರೂಪದಲ್ಲಿ ನಿಂತ ಸ್ವಾಮಿ ಭಗವಂತ ವಾಯುವಿನಲ್ಲಿ 5 ರೀತಿಯಾಗಿ ಪುನಃ ನಿಂತಿದ್ದಾನೆ. ಅದನ್ನು ಹೇಳುತ್ತಾ ಇದ್ದಾರೆ, ಪ್ರಾಣಾದಿ ರೂಪೇ ವಸತಿ ಅನಿರುದ್ಧಾದಿ ರೂಪವಾನ್. ಅನಿರುದ್ಧ ಸ ಪ್ರದ್ಯುಮ್ನ ತಥಾ ಸಂಕರ್ಷಣ ಪ್ರಭು ವಾಸುದೇವೋ ನಾರಾಯಣ ಪಂಚರೂಪ ಇತಿ ಕ್ರಮಾತ್. ಅದಕ್ಕೆ ಹೇಳ್ತಾರೆ, ಪ್ರಾಣ, ಅಪಾನ, ಯಾನ, ಉದಾನ, ಸಮಾನ ಅಂತ ಹೇಳಿದರೆ ಅಲ್ಲಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ರೂಪಗಳಿಂದ ಆ ವಾಯುದೇವರಲ್ಲಿ ಭಗವಂತ ನಿಂತಿದ್ದಾನೆ. ಇನ್ನ ಮುಂದೆ ಹೇಳುತ್ತಾ ಇದ್ದಾರೆ, ಪಂಚರೂಪೋಪಿ ಭಗವಾನ್ ಯಸ್ಮಾತ್ ವಾಯೌ ವಿಶೇಷತಃ ಸ್ಥಿತಃ ತೇನ ಚ ಸ್ವಾದಿಭ್ಯಃ ವಾಯುರೇವ ವಿಶಿಷ್ಟತೆ. ಇಲ್ಲಿ ಹೇಳ್ತಾ ಇದ್ದಾರೆ, 5 ರೂಪದಿಂದ ಭಗವಂತ 5 ಭೂತಗಳಲ್ಲಿ ನಿಂತಿದ್ದಾನೆ, ಒಂದೊಂದರಲ್ಲಿ 1 ರೂಪದಿಂದ. ಆದರೆ ವಾಯುವಿನಲ್ಲಿ 5 ರೂಪಗಳಿಂದ ಪ್ರತ್ಯೇಕವಾಗಿ ನಿಂತಿದ್ದಾನಾದ್ದರಿಂದ ಖಾದಿಭ್ಯ, ಖ ಅಂದ್ರೆ ಆಕಾಶ, ಆಕಾಶಾದಿಗಳಿಗಿಂತ ವಾಯುವೆ ವಿಶೇಷವಾಗಿ ವಿಶಿಷ್ಟ ಸ್ಥಾನವನ್ನ ಪಡೆಯುತ್ತೆ. ಅತಏವ ಪೃಥಿವ್ಯಾದಿ ಸ್ವರೂಪಾಃ ಮನಾದಯಃ ದೇವಾಃ ಪ್ರಾಣಾಶ್ರಿತಾಃ ನಿತ್ಯಂ ಗಚ್ಚಂತಿ ಪ್ರಾಣಮನ್ವಪಿ. ಅದಕ್ಕೆ ಪೃಥಿವಿ ಮೊದಲಾದ ರೂಪದಿಂದ ಮನಸ್ಸು ಮೊದಲಾದವುಗಳು ಇಂದ್ರಿಯಗಳೆಲ್ಲ ನಿಂತಿರುತ್ತೆ. ಆ ದೇವತೆಗಳು ಅಂದರೆ ಮನ ಮೊದಲಾದವುಗಳೆಲ್ಲ ವಿಶೇಷವಾಗಿ ಅದಕ್ಕೆ ಅಭಿಮಾನಿಗಳಾಗಿ ದೇವತೆಗಳಿರ್ತಾರೆ. ಪಂಚಭೂತಗಳನ್ನು ಆಶ್ರಯ ಮಾಡಿಕೊಂಡು ಇಂದ್ರಿಯಗಳು ಬರುತ್ತೆ. ಆ ಇಂದ್ರಿಯಗಳನ್ನು ವಿಶೇಷವಾಗಿ ಆಶ್ರಯ ಮಾಡಿಕೊಂಡು ದೇವತೆಗಳಿರ್ತಾರೆ. ಆ ದೇವತೆಗಳು ವಾಯುದೇವರನ್ನು ಆಶ್ರಯ ಮಾಡುತ್ತಾರೆ, ಆ ವಾಯುದೇವರನ್ನು ಅನುಸರಿಸಿ ಹೋಗ್ತಾ ಇರ್ತಾರೆ. ಹೌದಾ? ಹಾಗಾದರೆ ಯಾವ ಯಾವ ಇಂದ್ರಿಯಗಳು ಎಲ್ಲೆಲ್ಲಿರ್ತಾರೆ, ಯಾವ ಯಾವ ದೇವತೆಗಳಿರ್ತಾರೆ, ಭಗವಂತ ಹೇಗಿರ್ತಾನೆ, ಆ ಚಿಂತನೆ ಹೇಗೆ, ಅದನ್ನು ಹೇಳ್ತಾ ಇದ್ದಾರೆ. ಪೃಥಿವೀ ಮಯಂ ಮನಃ ತತ್ರ ಶೇಷವೀಂದ್ರ ಶಿವೇಂದ್ರ ಕಾಹ ಕಾಮಾನಿ ರುದ್ಧೌ ದೇವಗುರುಹು
ಮನೋ ದೇವಾಹ ಸ್ವತಂತ್ರಕಾಹ. ಮನಸ್ತತ್ವ ಪೃಥ್ವೀ ತತ್ವದಿಂದ ಕೂಡಿದ್ದು, ಪೃಥ್ವೀ ತತ್ವದ ಮಯವಾಗಿರೋದೇ ಮನಸ್ತತ್ವ. ಆ ಮನಸ್ತತ್ವಕ್ಕೆ ಯಾರು ಯಾರು ಅಭಿಮಾನಿಗಳು ಅಂದ್ರೆ ಶೇಷ, ವೀಂದ್ರ ಅಂದ್ರೆ ಗರುಡ, ಶಿವ ರುದ್ರದೇವರು, ನಂತರ ಇಂದ್ರ, ಕಾಮ, ಅನಿರುದ್ಧ, ದೇವಗುರು ಬೃಹಸ್ಪತ್ಯಾಚಾರ್ಯರು, ಜೊತೆಗೆ ಸಚಂದ್ರಕಾಹ ಚಂದ್ರನಿಂದ ಕೂಡಿಕೊಂಡ ಇವರೆಲ್ಲರೂ ಕೂಡ ಮನೋದೇವಾಹ ಪ್ರಕೀರ್ತಿತಾಹ, ಮನಸ್ಸಿಗೆ ಅಭಿಮಾನಿ ದೇವತೆಗಳು. ಇಲ್ಲಿ ಹೇಳ್ತಾ ಇದ್ದಾರೆ ನಮಗೆ ನಿತ್ಯವೂ ಕೂಡ ಸಾಧನಾ ಮಾರ್ಗದಲ್ಲಿ ಪ್ರಬಲ ಅಡ್ಡಿಯನ್ನು ಮಾಡುವುದು ಯಾವುದು ಅಂದ್ರೆ ಮನಸ್ಸೇ. ಪ್ರಬಲವಾದ ಅಡ್ಡಿಯನ್ನು ಮಾಡುವುದು ಮನಸ್ಸೇ. ಸಾಧನೆ ಮಾಡಬೇಕಾದರೆ ಸಹಕಾರ ಕೊಡೋದೇ ಮನಸ್ಸು. ಸಾಧನೆ ಮಾಡುವ ಕಾಲಕ್ಕೆ ಅಡ್ಡಿ ಮಾಡುವುದೇ ಮನಸ್ಸು. ಹಾಗಾದರೆ ಜಡವಾದ ಮನಸ್ಸೇ ನಮಗೆ ತೊಂದರೆ ಕೊಡುತ್ತಾ ಸಹಕಾರ ಕೊಡುತ್ತಾ ಅಂದ್ರೆ ಇಲ್ಲ. ಈ ಅಭಿಮಾನಿ ದೇವತೆಗಳೇ ಮನಸ್ಸಿನ ಮೂಲಕ ತೊಂದರೆಯೂ ಕೊಡುತ್ತಾರೆ, ಉಪಕಾರವೂ ಮಾಡುತ್ತಾರೆ. ಹಾಗಾದರೆ ಮನಸ್ಸು ಗಟ್ಟಿಯಾಗಿ ನಿಂತು ಸಾಧನಾ ಮಾರ್ಗದಲ್ಲಿ ಹೋಗಬೇಕಾದರೆ ಈ ಅಭಿಮಾನಿ ದೇವತೆಗಳನ್ನೆಲ್ಲ ಸದಾ ನಾವು ನೆನಪಿಟ್ಟುಕೊಂಡು ಚಿಂತನೆ ಮಾಡಬೇಕು. ಸಾಮಾನ್ಯ ಇದು ನೆನಪಿಟ್ಟುಕೊಳ್ಳಲ್ಲ ನಾವು. ಅಯ್ಯೋ ಈ ಪಟ್ಟಿ ಯಾರಿದ್ದುತ್ತೆ? ಯಾರಾದರೆ ಶ್ರದ್ಧೆಯಿಂದ ಈ ದೇವತೆಗಳನ್ನ ನೆನಪಿಟ್ಟುಕೊಂಡು ದಿನಾಗ್ಲೂ ಚಿಂತನೆ ಮಾಡಿ ಅಯ್ಯೋ ಒಳ್ಳೆ ಮನಸ್ಸು ಕೊಡಿ, ಒಳ್ಳೆ ಮನಸ್ಸು ಕೊಡಿ ಅಂತ ಹಿಂದೆ ಬಿದ್ದರೆ ಅವರಿಗೆ ಅನುಗ್ರಹ ವಿಶೇಷವಾಗಿ ಮಾಡುತ್ತಾರೆ. ನಂತರ ಶ್ರೋತ್ರನ್ ಆಕಾಶ ರೂಪಂಚ ಮಿತ್ರ ಧರ್ಮ ಜಲಾಧಿಪಾಹ ಕುಬೇರಶ್ಚ ದಿಶಾನ್ ದೇವಾಹ ಶ್ರೋತ್ರ ದೇವಾಹ ಇತಿ ಶ್ರುತಾಹ. ಈ ಶ್ರೋತ್ರ ಆಕಾಶದ ರೂಪ ಅಂದರೆ ಆಕಾಶವೇ ಪ್ರಧಾನವಾಗಿರತಕ್ಕಂತಹದ್ದು ಶ್ರೋತ್ರ. ನಂತರ ಆ ಶ್ರೋತ್ರಕ್ಕೆ ಯಾರ ಅಭಿಮಾನಿಗಳು ಅಂದರೆ ಮಿತ್ರನಾಮಕ ಸೂರ್ಯ, ಯಮಧರ್ಮರಾಜರು, ವರುಣ ಮತ್ತು ಕುಬೇರ ಇವರೆಲ್ಲರೂ ದಿಗ್ದೇವತೆಗಳು. ಇವರೆಲ್ಲರೂ ಕೂಡ ಶ್ರೋತ್ರ ದೇವತೆಗಳು ಅಂತ ಕರೆಸಿಕೊಂಡಿದ್ದಾರೆ. ಒಬ್ಬರು ಸಾಕಲ್ಲ ಕಿವಿ ಸರಿಯಾಗಿ ಕೆಲಸ ಮಾಡಲಿಕ್ಕೆ, ಇಷ್ಟು ಜನ ಯಾಕೆ? ಅವರು ಹೇಳ್ತಾರೆ ಕಿವಿ ಎಲ್ಲರಿಗೂ ಒಂದೇ, ಒಂದೊಂದು ಸಲ ಒಂದೊಂದು ಕೇಳಬೇಕಂತ ಆಸೆ ಬರ್ತಾ ಇರುತ್ತೆ. ಅದರಲ್ಲಿ ಹೇಳ್ತಾ ಇದ್ದಾರೆ ಒಕ್ಕೆರವರಿಗೆ ಜ್ಯೋತಿಷ್ಯ ಶಾಸ್ತ್ರ ಕೇಳಬೇಕು ಅಂದ್ರೆ ಕಿವಿ ಚೆನ್ನಾಗಿ ಬರುತ್ತೆ. ಜ್ಯೋತಿಷ್ಯ ಅಂದ್ರೆ ಮುಂದಕ್ಕೆ ಬರ್ತಾರೆ, ಚೆನ್ನಾಗಿ ಕೇಳ್ತಾರೆ. ಕೆಲವರಿಗೆ ವೇದಾಂತ ಅಂದ್ರೆ ಬರ್ತಾರೆ, ಕೆಲವರಿಗೆ ವೇದ ಬೇಡ, ವೇದಾಂತ ಬೇಡ, ಯಾವುದು ಬೇಡ, ಬರೀ ವೇದ ಮಾತ್ರ ಕೇಳಬೇಕು ಅಂದ್ರೆ ಅವರಿಗೆ ಚೆನ್ನಾಗಿರುತ್ತೆ. ಕೆಲವರಿಗೆ ಪುರಾಣ, ಅದಕ್ಕೆ ಒಬ್ಬೊಬ್ಬ ದೇವತೆಗಳು ಒಂದೊಂದಕ್ಕೆ ಅಭಿಮಾನಿ ಅಂತ ಅವರವರು ಪ್ರೇರಣೆ ಮಾಡಿದಾಗ ಕಿವಿ ಆಯಾ ವಿಷಯಗಳನ್ನ ಕೇಳಲಿಕ್ಕೆ ಹೊರಡುತ್ತೆ. ಅದಕ್ಕಾಗಾದರೆ ಯಾರಿಲ್ಲಿ ಡಿಪಾರ್ಟ್ಮೆಂಟ್ ಹೆಡ್ ಇದ್ದಾರೋ ಅವ್ರನ್ನ ಕೇಳಿಕೊಂಡ್ರೆ ಅವರು ಆಯಾ ಮಾರ್ಗದಲ್ಲಿ ನಮ್ಮನ್ನ ಕಳಿಸ್ತಾರೆ. ಎಲ್ಲಿ ಹೋಗಬಾರದೋ ಅವರನ್ನ ಕೇಳಿಕೊಂಡ್ರೆ ಅವರಲ್ಲಿ ಹೋಗೋದನ್ನು ತಪ್ಪಿಸ್ತಾರೆ. ಆದ್ದರಿಂದ ಇಂದ್ರಿಯಾಭಿಮಾನಿ ದೇವತೆಗಳು ಯಾರು ಅಂತ ತಿಳ್ಕೊಂಡು ಪಟ್ಟಿ ಬರಕೊಂಡು ಮನಸ್ಸಿನಲ್ಲಿ ಚೆನ್ನಾಗಿ ಚಿಂತನೆ ಮಾಡಿ ಅವರಂತರ್ಯಾಮಿ ಭಗವಂತನನ್ನ ನಿರಂತರ ಚಿಂತನೆ ಮಾಡಲೇಬೇಕು ಎಂಬುದು ವಿಶೇಷವಾಗಿ ತಿಳಿಸ್ತಾ ಇದ್ದಾರೆ. ನಂತರ ಜ್ಯೋತಿ ರೂಪಂ ತಥಾ ಚಕ್ಷುಃ ಚಕ್ಷುರ್ದೇವೋ ರವಿಸ್ಮೃತಃ ಕಿಂಚಿತ್ ತೇಜೋಯುತ ವಾಚ ವಿಶೇಷೇಣ ತು ಅವಾತ್ಮಿಕಾ ಉಪಚೀಯತೆ ತತಸಾಧ್ಯ ತದಭಾವೇಚ ಶುಷ್ಯತಿ. ಇನ್ನು ಹೇಳುತ್ತಾ ಇದ್ದಾರೆ ಈ ಅಗ್ನಿ ಜ್ಯೋತಿ ರೂಪವಾಗಿರತಕ್ಕಂಥದ್ದೇ ಕಣ್ಣು. ಆ ಕಣ್ಣಿಗೆ ಅಭಿಮಾನಿ ಯಾರು ಅಂದರೆ ದೇವ ರವಿಸ್ಮೃತಃ, ಸೂರ್ಯದೇವರೇ ಕಣ್ಣಿಗೆ ಅಭಿಮಾನಿ. ಅದಕ್ಕೆ ಕಣ್ಣು ಸರಿಯಾಗಿ ಕೆಲಸ ಮಾಡುತ್ತಾ ಇಲ್ಲ ಅಂದರೆ ಕಣ್ಣಿನಲ್ಲಿ ಸೂರ್ಯದೇವರನ್ನು ಯಾರು ಚಿಂತನೆ ಮಾಡುತ್ತಾರೆ ಅವರ ಕಣ್ಣು ಮತ್ತು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಶುರುವಾಗುತ್ತೆ. ನಂತರ ಕಿಂಚಿತ್ ತೇಜೋಯುತಾವಾಕ್ಚ ವಿಶೇಷೇಣದು ಅವಾತ್ಮಿಕ. ಅದಕ್ಕೆ ಹೇಳುತ್ತಾ ಇದ್ದಾರೆ ಇನ್ನ ವಾಕು ಅಂತ. ಈ ವಾಕು ಶ್ರೋತ್ರ
ಮನಸ್ಸು, ಶ್ರೋತ್ರ, ಚಕ್ಷುಸ್ಸು, ನಂತರ ವಾಕು. ವಾಕು ತೇಜಸ್ಸು ಮತ್ತು ನೀರು ಎರಡರ ಬೆರಕೆಯಿಂದ ಆದಂತಹ ಇಂದ್ರಿಯ. ಸ್ವಲ್ಪ ತೇಜಸ್ಸು, ವಿಶೇಷವಾಗಿ ಜಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಮಾತು ಶರೀರದಲ್ಲಿ ನೀರಿದ್ದರೆ ಮಾತು ಬರುತ್ತೆ, ನೀರಿಲ್ಲದಿದ್ದರೆ ಮಾತು ಬರಲ್ಲ. ಅದಕ್ಕೆ ಹೇಳ್ತಾ ಉಪಚೀಯತೆ ತತಸ್ಸಾಧ್ಭಿಹಿ ತದಭಾವೇತ ಶುಷ್ಯತಿ. ಇನ್ನ ತುಷಿತಸ್ಯ ಹಿ ವಾಗೇವ ಪೂರ್ವಂ ಮಂದಾ ಪ್ರವರ್ತತೆ. ಅರ ಕೇಳ್ತಾ ಇದ್ದಾರೆ, ಯಾರಾದರೆ ತುಂಬಾ ಬಾಯಾರಿಕೆ ಇರುತ್ತೋ ಅವರಿಗೆ ಮಾತು ತುಂಬಾ ಮಂದವಾಗಿ ಹೊರಡುತ್ತಾ ಇರುತ್ತೆ. ನೀರು ಕುಡಿದ ಕೂಡಲೇ ಚೆನ್ನಾಗಿ ವಾಕು ಕೆಲಸ ಮಾಡುತ್ತೆ. ನಂತರ ವಾಕ್ ದೇವತೆ ತಥೋ ವನ್ಹಿಹಿ ಉಮಾಚಾಪಿ ಪ್ರಕೀರ್ತಿತೆ. ಆ ವಾಕ್ಯದ ಅಭಿಮಾನಿ ದೇವತೆಗಳು ಯಾರು? ಒಂದು ವಾಕ್ಯ ಅಭಿಮಾನ ದೇವತೆಗಳು ಅಗ್ನಿ, ವಾಗ್ ಅಭಿಮಾನಿ ಅಗ್ನಿ, ಉಮಾದೇವಿಯು ಕೂಡ ನಿಂತಿದ್ದಾಳೆ ಪ್ರಧಾನವಾಗಿ. ಇನ್ನ ಚಕ್ಷುಷ್ಟಂ ಅಗ್ನೇ ಶ್ರೋತ್ರತ್ವಂ ಛಂದಸ್ಯಾಪಿ ಸಹೋಚ್ಯತೆ. ಇನ್ನ ಈ ಚಕ್ಷುವಿಗ ಅಭಿಮಾನಿ ದೇವತಾ ಯಾರು ಅಂದ್ರೆ ಸೂರ್ಯ ಅಂದ್ರು. ಹೇಳುತ್ತಾರೆ ಚಕ್ಷುಷ್ಟಂ ಅಗ್ನೇ, ಆ ಅಗ್ನಿ ಚಕ್ಷುರಭಿಮಾನಿಯೂ ಆಗ್ತಾ ಇದ್ದಾರೆ. ಪ್ರಧಾನ ಅಭಿಮಾನಿ ರವಿ, ತದನಂತರ ಅಗ್ನಿಯೂ ಬರ್ತಾ ಇದ್ದಾರೆ. ಹಾಗೆ ಶ್ರೋತ್ರಕ್ಕೆ ಎಲ್ಲಾ ದೇವತೆಗಳು ಬಂದ್ರೆ ಚಂದ್ರನೂ, ಚಂದ್ರಸ್ಯಾಪಿ ಸಹೋಚ್ಯತೆ, ಚಂದ್ರನ ಜೊತೆಗೆ ಹೇಳುತ್ತಾರೆ ಚಂದ್ರನನ್ನು ಸೇರಿಸಿಕೊಂಡು, ಅಂದ್ರೆ ಅಪ್ರಧಾನ ದೇವತಾ ಪ್ರಧಾನ ದೇವತಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಚಂದ್ರ ಎಲ್ಲೆಲ್ಲಿ ಬಂದ್ರು ಅಂದ್ರೆ ಮನಸ್ಸಿಗೂ ಬಂದ್ರು, ಹಾಗೆ ಶ್ರೋತ್ರಕ್ಕೂ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಇಂದ್ರಿಯಾಭಿಮಾನಿ ದೇವತೆಗಳು ಅವರಂತರ್ಯಾಮಿ ಭಗವಂತನನ್ನ ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ಸ್ವಾಹಾಯಾಹ ಅಪಿ ವಕ್ತು ವಾಕ್ತ್ವಂ ಚ ಪರ್ಜನ್ಯಸ್ಯ ಮನಸ್ಥಿತಿ. ಇನ್ನ ಕೆಲವರನ್ನ ಅಂದ್ರೆ ಅವಾಂತರ ದೇವತೆಗಳನ್ನ ಎಲ್ಲರನ್ನ ಹೇಳ್ತಾ ಬರ್ತಾರೆ. ಸ್ವಾಹಾವೈ ಮಂತ್ರ ದೇವತಾ ಇತ್ಯುಕ್ತೇ. ಸ್ವಾಹಾದೇವಿ ಕೂಡ ಅಗ್ನಿ ಭಾರ್ಯ ಸ್ವಾಹಾದೇವಿ ಮಾತಿಗೆ ಅಭಿಮಾನಿಗಳಾಗಿ ನಿಲ್ತಾ ಇದ್ದಾರೆ. ಹಾಗಾದರೆ ಅಗ್ನಿದೇವರನ್ನ ಮತ್ತು ಉಮಾದೇವಿಯನ್ನ ಮತ್ತು ಸ್ವಾಹಾದೇವಿಯನ್ನ ಯಾರು ಸ್ಮರಣೆ ಮಾಡುತ್ತಾರೆ ಅವರ ವಾಕು ಚೆನ್ನಾಗಿ ಇರುತ್ತೆ. ಅವರ ವಾಕು ಅಂದರೆ ಭಗವಂತನ ತತ್ವವನ್ನು ಚೆನ್ನಾಗಿ ಹೇಳುವಂತಹ ವಾಕು ಬರುತ್ತೆ. ಹಾಗೆ ಪರ್ಜನ್ಯ ನಾಮಕ ದೇವತಾ ಏನಿದ್ದಾರೆ ಅವರು ಕೂಡ ಮನಸ್ಸಿಗೆ ಅಭಿಮಾನಿಗಳಾಗಿ ನಿಲ್ಲತಾ ಇದ್ದಾರೆ ಅಂತ ಅವರನ್ನೂ ಕೂಡ ಹೇಳತಾ ಇದ್ದಾರೆ. ಹೌದಾ? ಮತ್ತೆ ಅವಾಗೆ ಅವ್ರ ಜೊತೆಗೆ ಹೇಳಬಹುದಾಗಿತ್ತಲ್ಲ, ಮತ್ತು ಅಂತ ಇವರನ್ನ ಸಪರೇಟ್ ಆಗಿ ಯಾಕೆ ಹೇಳ್ತೀರಿ? ಇವರು ಇದ್ದರೆ ಮೊದಲು ಹೇಳಿದವರ ಪಂಕ್ತಿಯಲ್ಲೇ ಇವರನ್ನು ಸೇರಿಸಿ ಒಂದೇ ಪಂಕ್ತಿಯಲ್ಲಿ ಹೇಳಿಬಿಟ್ರೆ ಆಗ್ತಿತ್ತು. ಅವರನ್ನು ಹೇಳಿ ನೆಕ್ಸ್ಟ್ ಇವರು ಅಂತ ಹೇಳ್ತಿರಲ್ಲ, ಯಾಕೆ ಹೇಳುತ್ತಾರೆ? ದ್ವಿತೀಯ ಮೇಧದ ಆಸ್ಥಾನಂ ಶ್ರುತಿ ವಾಕ್ಯ ಪ್ರಮಾಣತಃ. ಮೊದಲು ಹೇಳಿದವರಿಗೆ ಪ್ರಧಾನವಾದ ಏನು ಆಸ್ಥಾನ ಆ ಇಂದ್ರಿಯಗಳಲ್ಲಿ, ಇವರಿಗೆ ಎರಡನೇ ಉಪ ಅಂತ ಸಬ್ ಅಂತ ಹೇಳ್ತಾರಲ್ವ, ಆ ಸಬ್ ಅಂದ್ರೆ ಯಾವುದು ಡೆಪ್ಯೂಟಿ ಅಂತ ಹೇಳ್ತಿರಲ್ಲ, ಆ ತರ ಪದವಿ ಇವರಿಗಿದೆ. ಶೇಷವೀಂದ್ರ ಶಿವಾದೀನಾಂ ಮನ ಆದಿ ಸ್ವರೂಪಿಣಾಂ ಆಶ್ರಯೋ ವಾಯುರೇವೈಕ ತಸ್ಯ ನಾರಾಯಣ ಸ್ವಯಂ. ಶೇಷ, ಗರುಡ, ರುದ್ರ, ಇಂದ್ರ ಮೊದಲಾದ ಮನಾದಿ ಸ್ವರೂಪಿಣಾಂ, ಮನಸ್ಸೇ ಮೊದಲಾದ ಎಲ್ಲಾ ಇಂದ್ರಿಯಗಳಲ್ಲಿ ನಿಂತಿರತಕ್ಕಂತಹ ದೇವತೆಗಳಿಗೆ ಯಾರು ಆಶ್ರಯ ಅಂದರೆ ವಾಯು ರೇವೈಕ ಆಶ್ರಯ. ವಾಯುದೇವರೇ ಪ್ರಧಾನವಾಗಿ ಅವರನ್ನ ಆಶ್ರಯ ಮಾಡಿಕೊಂಡಿರ್ತಾರೆ. ವಾಯುದೇವರಿಗೆ ನಾರಾಯಣಂ ಸ್ವಯಂ ಏವ ಏಕ ಆಶ್ರಯ, ನಾರಾಯಣನೇ ಆಶ್ರಯನಾಗಿದ್ದಾನೆ, ಅವರಿಗಿನ್ಯಾರೂ ಇಲ್ಲ. ಇನ್ನ ಈ ರೀತಿಯಾಗಿ ಹೇಗೆ ತಸ್ಮಾತ್ ವಾಯುವಶಾನಾಂ ಹಿ ವಾಕ್ಯ ಚಿತ್ತಾದಿ ಸ್ವರೂಪಿಣಾಂ ದೇವಾನಾಂ ಕ್ರಮವೃತ್ತಿಭ್ಯಃ ಜಾತೇ ಯಜ್ಞೇಪಿ ಕೇಶವಃ ಅಗ್ನಿಹೋತ್ರಾದಿಕೇ ನಿತ್ಯಂ ಅನಿರುದ್ಧಾದಿ ರೂಪಕಃ. ಹೇಳ್ತಾರೆ ಈ ದೇವತೆಗಳೆಲ್ಲ ವಾಕು ಚಿತ್ತ ಮೊದಲಾದ ಇಂದ್ರಿಯಗಳಲ್ಲಿ ನಿಂತಿದ್ದಾರಲ್ಲ, ಸ್ವರೂಪಿಣಾಂ ಅಂದ್ರೆ
ಆ ವಾಕು ಮೊದಲಾದವುಗಳನ್ನ ಆಶ್ರಯ ಮಾಡಿಕೊಂಡು ಆ ಆಕಾರದಲ್ಲಿ ನಿಂತಿರುವ ಈ ದೇವತೆಗಳಿಗೆ ವಾಯುದೇವರೇ ಆಶ್ರಯ. ಆಶ್ರಯ ಅಂದ್ರೆ ಹೇಗೆ, ವಾಯು ವಶರಾಗಿರ್ತಾರೆ ಅವರು. ವಾಯುದೇವರು ಹೇಗೆ ಹೇಳಿದ್ರೆ ಹಾಕಿ ಹೇಳ್ತಾ ಇರ್ತಾರೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ದೇವಾನಾಂ ಕ್ರಮವೃತ್ತಿಭ್ಯ ಜಾತಿ ಯಜ್ಞೇಪಿ ಕೇಶವ. ಭಗವಂತನು ಆ ವಾಯುದೇವರೊಳಗಿದ್ದು ಇವರೆಲ್ಲರೊಳಗಿದ್ದು ಭಗವಂತ ಯಜ್ಞ ನಾಮಕನಾಗಿ ನಿಂತು ಕೇಶವ ಎಲ್ಲರಲ್ಲಿ ನಿಂತಿರ್ತಾನೆ. ಅಂದ್ರೆ ನಮ್ಮ ಒಳಗೆ ಇಂದ್ರಿಯಗಳು, ಇಂದ್ರಿಯಗಳೊಳಗೆ ದೇವತೆಗಳು, ದೇವತೆಗಳೊಳಗೆ ವಾಯುದೇವರು, ವಾಯುದೇವರೊಳಗೆ ಭಗವಂತ ನಿಂತು ನಮ್ಮ ಶರೀರ, ನಾವು ಬದುಕೋದೇ ದೊಡ್ಡ ಯಜ್ಞ, ಈ ಯಜ್ಞವನ್ನ ಮಾಡಿಸ್ತಾನೆ. ಹಾಗೆ ಅಗ್ನಿಹೋತ್ರಾದಿಕೇ ನಿತ್ಯಂ ಅನಿರುದ್ಧ ಆದಿರೂಪಕ. ಹೊರಗೂ ಅಗ್ನಿಹೋತ್ರ, ಒಳಗೂ ಅಗ್ನಿಹೋತ್ರ. ಇಲ್ಲೂ ಒಳಗೆ ಅಗ್ನಿ ಇದೆ. ನಾನಾ ರೀತಿಯಾದ ಇಂದ್ರಿಯಗಳಿಂದ ಸುಖ ಪಡೋದು ಮೊದಲಾದ ಏನು ವಿಷಯಗಳಿವೆ ಅವೆಲ್ಲವೂ ಯಜ್ಞ ಅಂತ ತಿಳಿಯಬೇಕು. ಹಾಗೆ ಹೊರಗೆ ಮಾಡತಕ್ಕ ಯಜ್ಞವೂ ಕೂಡ ಇದೆ. ಆದ್ದರಿಂದ ಎರಡೂ ಕಡೆ ಭಗವಂತ ಐದು ರೂಪಗಳಿಂದ ತಾನು ಇದ್ದುಕೊಂಡು ಸ್ವೀಕಾರ ಮಾಡುತ್ತಾ ಇದ್ದಾನೆ. ಹೇಳುತ್ತಾ ಇದ್ದಾರೆ, ಪಂಚಧ ಅವಸ್ಥಿತ ಸೋಮೇ ಪಂಚರೂಪೋ ವ್ಯವಸ್ಥಿತ ಸಮನತ್ರಯಾತ್ ಪೂರ್ವಕೇಚ ಸಮನತ್ರಿತಯೇ ಪರೇ ಅನಿರುದ್ಧಾದಿ ರೂಪೇಣ ಕ್ರಮೇಣ ಇವ ವ್ಯವಸ್ಥಿತ. ಯಜ್ಞದಲ್ಲಿ ಸೋಮ ಅಂತ ಸೋಮಲತೆಯನ್ನ ಕುಟ್ಟಿ ರಸವನ್ನ ಹಿಂಡಿ ದೇವತೆಗಳಿಗೆ ಆಹುತಿಯನ್ನ ಕೊಡುತ್ತಾರೆ. ಆ ಸೋಮದಲ್ಲೂ ಕೂಡ ಐದು ರೂಪದಿಂದ ಇರುತ್ತಾರೆ. ಸರಿ, ಇಲ್ಲಿ ಎರಡು ಹೇಳಿದ್ದೀರಾ, ಏನದು? ಒಂದು ಬದುಕೇ ದೊಡ್ಡ ಯಜ್ಞ, ನಂತರ ಹೊರಗೆ ಮಾಡುವ ಯಜ್ಞ ಅಂತ. ಹೊರಗೆ ಮಾಡುವ ಯಜ್ಞದಲ್ಲಿ ಸೋಮರಸ ಇರುತ್ತೆ, ಈ ಜೀವನದ ಯಜ್ಞದಲ್ಲಿ ಸೋಮರಸ ಯಾವುದು? ಅಂದ್ರೆ ಯದಶ್ನಾತಿ ಯತ್ ಪಿಬತಿ ತದಶ್ಚ ಸೋಮಪಾನಂ. ನಾವು ಏನು ಕುಡಿಯುತ್ತೇವೆ ತಿಂತೇವೆ ಅದೇ ಸೋಮಪಾನ ಅಂದ್ರು. ಅಲ್ಲಿ ವಾಯುದೇವರು ಐದು ರೂಪಗಳಿಂದಿರ್ತಾರೆ, ಅಲ್ಲಿ ಭಗವಂತನೂ ಐದು ರೂಪಗಳಿಂದ ಇರುತ್ತಾರೆ. ಅಷ್ಟೇ ಅಲ್ಲ, ನಮ್ಮ ಬದುಕೆಂಬ ಯಜ್ಞ ಹೊರಗಿನ ಯಜ್ಞ ಐದು ರೀತಿಯಾಗಿದೆ. ಏನು ಅಂದ್ರೆ ಯಜ್ಞದ ಭಾಗ ಮೂರು ಭಾಗ, ಪ್ರಾತಃಸ್ತವನ, ಮಾಧ್ಯಂದಿರ ಸವನ, ಸಾಯಂ ಸವನ. ಹಾಗಾದ್ರೆ ಈ ಮೂರು ಸವನಕ್ಕಿಂತ ಮೊದಲು ಯಜ್ಞಕ್ಕಿಂತ ಪೂರ್ವ ಭಾಗ, ನಂತರ ಮೂರು ಸವನಗಳು, ನಂತರ ಯಜ್ಞ, ನಂತರ ಭಾಗ ಅಂತ. ಈ ಐದರಲ್ಲಿ ಭಗವಂತ ಐದು ರೂಪಗಳಿಂದ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ರೂಪಗಳಿಂದ ನಿಂತಿದ್ದಾನೆ. ತಮೇತಂ ಪರಮಂ ವಿಷ್ಣು ಮುಕ್ತೋಪಿ ಅತ್ಯೇವ ಮನ್ಯತೆ ಅಧಿಕಂ ಹೇವ ತಸ್ಮಾತ್ತಂ ಮನ್ಯೇತ ಅನ್ಯೋಪಿ ಸರ್ವದಾ ಅಂತ ಹೇಳುತ್ತಾ ಇದ್ದಾನೆ. ಅಂದರೆ ಯಾರಾದರೆ ಭಗವಂತರನ್ನ ಅವನೇ ನಮ್ಮ ಶರೀರದೊಳಗೂ ಹೊರಗೂ ನಿಂತುಕೊಂಡು ಪ್ರಾಣದಲ್ಲೂ ಇಂದ್ರಿಯಗಳಲ್ಲೂ ಎಲ್ಲಾ ಕಡೆ ಐದೈದು ರೂಪದಿಂದ ನಿಂತು ನಿಯಮನ ಮಾಡುತ್ತಾ ಇದ್ದಾನೆ ಅಂತ ಯಾರು ತಿಳಿಯುತ್ತಾರೋ, ಯಾರು ಮುಕ್ತನಾದವನೂ ಚಿಂತನೆ ಮಾಡುತ್ತಾನೆ, ಮುಕ್ತನಾಗದವನೂ ಚಿಂತನೆ ಮಾಡಬೇಕು. ಅಂದರೆ ಮುಕ್ತರಾದವರಿಗೂ ಈ ಚಿಂತನೆ ಬಿಟ್ಟಿಲ್ಲ ಅಂದ್ರೆ ಮುಕ್ತರಾಗಿಲ್ಲ ಅಂತ ಯಾರಿದ್ದಾರೆ ಅವರಿಗೆ ಮಾಡಲೇಬೇಕು ಅಂತ ಹೇಳಬೇಕಾಗಿದ್ದೇನು. ಅನ್ಯೋಪಿ ಮನ್ಯತೆ ಅಂತ ಹೇಳ್ತಾ ಇದ್ದಾರೆ. ಪಂಚರೂಪ ಭಗವತ್ ಧ್ಯಾನಾರ್ಥಮೇವ ಚೈತತ್ ಪಂಚವಿಧತ್ವಂ ಸರ್ವತ್ರ ಉಕ್ತಂ ಹೇಳ್ತಾರೆ. ಐದು ರೂಪದ ಭಗವಂತನ ಧ್ಯಾನ ನಮಗೆ ಬರಲಿಕ್ಕಾಗಿ ಈ ಐದು ರೂಪ ಭಗವಂತ ಐದೈದು ರೂಪದಿಂದ ಎಲ್ಲೆಲ್ಲಿ ನಿಂತಿದ್ದಾನೆ ಎಂಬ ವಿಷಯವನ್ನ ಚೆನ್ನಾಗಿ ತಿಳಿಸಿಕೊಟ್ಟಿದ್ದೇವೆ ಅಂದ್ರು. ಇದೆಲ್ಲವನ್ನೂ ಕೂಡ ನಮ್ಮ ವಿಶೇಷವಾಗಿ ಅರಣ್ಯಕಾಚಾರ್ಯರು ಷೋಡಶಿಯಲ್ಲಿ ವಿಸ್ತಾರವಾಗಿ ಹೇಳುತ್ತಾ ಬರುತ್ತಾರೆ. ನಂತರ ಮುಂದೆ ಹೇಳುತ್ತಾ ಇದ್ದಾರೆ, ಇಲ್ಲಿಗೆ ಮೂರನೆಯ ಖಂಡ ಪೂರ್ತಿ ಆಗ್ತಾ ಇದೆ, ನಂತರ ಉಪನಿಷತ್ತು ಪ್ರಾರಂಭ ಆಗ್ತಾ ಇದೆ. ಹೇಳ್ತಾ ಇದ್ದಾರೆ, ಸ್ತೋಮ ಸಾಮ ಚಿತಿ ಛಂದಸ್ಸು ಮಂತ ಮೊದಲಾದ ಶಸ್ತ್ರಗಳಲ್ಲಿ ಪಂಚರೂಪ ಭಗವಂತ ಇದ್ದಾನೆ ಅಂತ ಉಪಾಸನೆ ಮಾಡುವುದನ್ನ
ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾ ಬರ್ತಾ ಇದ್ದಾರೆ. ಯದ್ಯಪಿ ಒಂದಂತೂ ಸತ್ಯ, ಉಪನಿಷತ್ತಿನ ಭಾಗ ಏನಿದೆ ಇದು ಪ್ರವಚನ ಕೆಟ್ಟದ್ದಲ್ಲ. ಪ್ರವಚನದಲ್ಲಿ ಒಮ್ಮೆಲೆ ನಾವು ಹೇಳಿಕೊಂಡು ಹೋಗಿಬಿಡ್ತಾ ಇರ್ತೇವೆ, ಆದಷ್ಟು ತಿಳಿಯಾಗೆ ಹೇಳ್ತಾ ಇರ್ತೇವೆ, ಅರ್ಥ ಆದಂತೆನೆ ಇರುತ್ತೆ, ಆದರೆ ತಲೆಗೆ ಹಿಡಿಯಲ್ಲ, ಹೊಟ್ಟೋಗ್ತಾ. ಸತ್ಯವಾದ ವಿಚಾರ ಹೌದಾ? ನಿಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ ಡ್ರೈ ಸಬ್ಜೆಕ್ಟ್. ಯಾಕಾದ್ರೂ ಈ ಸಬ್ಜೆಕ್ಟ್ ಪ್ರವಚನಕ್ಕೆ ಇಟ್ಟಿದ್ದಾರೋ ಏನೋ, ಭಾಗವತ ಇಟ್ಟಿದ್ರೆ ಚೆನ್ನಾಗಿರುತ್ತಾ ಇತ್ತು. ಕಥಾರೂಪದಲ್ಲಿ ಬಂದಿರತಕ್ಕ ಏನು ವಿಷಯ ಇರುತ್ತಲ್ಲ ಅದು ಬೇಗ ತಲೆಗೆ ಹೋಗುತ್ತೆ. ಈ ಉಪನಿಷತ್ತು, ಗೀತೆ ಇವೆಲ್ಲವೂ ಕೂಡ ತಲೆಯಲ್ಲಿ ಬೇಗ ಹೋಗೋದಿಲ್ಲ, ನಿದ್ದೆ ಬರ್ತಾ ಇರುತ್ತೆ. ಪಾ ಯಾಕಾದ್ರೂ ಏನೋ ಹೇಳ್ತಾರಲ್ಲ, ಏನೋ ಪ್ರಾಣ ಏನೋ ಅಪಾನ ಅಂತ. ಆದರೆ ಇವೆಲ್ಲವೂ ನಾವು ಆದಷ್ಟು ತಿಳಿಯದಿದ್ದರೆ ಭಗವಂತ ನಮಗೆ ಅನುಗ್ರಹ ಮಾಡಲ್ಲ. ತಿಳ್ಕೊಂಡು ತಿಳಿದ ಮೇಲೇನು, ತಿಳಿದ್ರೂ ಸುಮ್ಮನೆ ಕೂತ್ರೆ ವ್ಯರ್ಥ. ತಿಳಿದೂ ದಡ್ಡ ಅಂದ್ರು, ಅದಕ್ಕೆ ತಿಳಿದ ಮೇಲೆ ಇಲ್ಲಿ ಏನೇನು ಹೇಳಿದ್ದಾರೆ ಅದನ್ನ ನಮ್ಮ ಹೃದಯದಲ್ಲೂ ದೇಹದಲ್ಲೂ ಎಲ್ಲಾ ಕಡೆ ದಿನಕ್ಕೆ ಒಮ್ಮೆ ಆದರೂ ಚಿಂತನೆ ಮಾಡಿ ನಮಸ್ಕಾರ ಮಾಡುತ್ತಾ ಬಂದರೆ ಅದನ್ನ ಉಪಾಸನ ಅಂತ ಕರೀತಾರೆ. ಅದನ್ನ ನಾವು ಮಾಡಬೇಕಾಗಿ ಬರುತ್ತೆ. ಆದ್ದರಿಂದ ಮೊದಲು ಒಮ್ಮೆ ಕೇಳೋಣ. ಕೇಳಿದ ಮೇಲೆ ಚೂರಾದರೂ ಆಸಕ್ತಿ ಬಂದಿತ್ತು, ಬಂದ ಮೇಲೆ ಮತ್ತು ಇನ್ನೊಮ್ಮೆ ಕೇಳಲಿಕ್ಕೆ ಮನಸ್ಸು ಬರುತ್ತೆ. ಅಲ್ಲ, ಆಸಕ್ತಿ ಯಾಕೆ ಬರ್ತಾ ಇಲ್ಲ ಅಂದ್ರೆ ಆಸಕ್ತಿ ಬರಲಿಕ್ಕೆ ಅಡ್ಡಿಯಾದ ಪಾಪ ಕೂತಿರುತ್ತೆ, ಆದ್ದರಿಂದ ನಮಗಷ್ಟು ಆಸಕ್ತಿ ಬರೋದಿಲ್ಲ. ಅಷ್ಟು ಆಸಕ್ತಿ ಒಮ್ಮೆಲೆ ಬರೋದಿಲ್ಲ. ಆದರೆ ಆಸಕ್ತಿ ಬರಲಿಕ್ಕೆ ಶುರು ಆಯಿತಾ ತಡಿಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಬರುತ್ತೆ. ಯೋ ಹವೈ ಯಜ್ಞೇ ಯಜ್ಞಂ ವೇದ ಅಹನ್ಯಹರ್ ದೇವೇಶು ದೇವಂ ಅಧ್ಯೋಳ್ಹಂ ಸ ಸಂಪ್ರತಿ ವಿದೇಶ ವೈ ಯಜ್ಞೇ ಯಜ್ಞೋ ಅಹನ್ಯಹರ್ ದೇವೇಶು ದೇವೋಧ್ಯೋಳ್ಹೋ ಯದೇತನ್ ಮಹದುಃಖಂ ತದೇತತ್ ಪಂಚವಿಧಂ. ಈ ರೀತಿಯಾಗಿ ಭಗವಂತನ ವಿಶೇಷವಾದ ಯಜ್ಞದಲ್ಲಿ ಬರತಕ್ಕಂಥ ಶಸ್ತ್ರ ಅಂದ್ರು. ಶಸ್ತ್ರ ಅಂದ್ರೆ ಸ್ತೋತ್ರ ಮಂತ್ರ ಶಸ್ತ್ರ ಮಂತ್ರ ಅಂತ ಎರಡು. ಒಂದು ರುಕ್ಕನ್ನ ಇದ್ದದ್ದು ಇದ್ದ ಹಾಗೆ ಹೇಳಿದರೆ ಅದು ಸ್ತೋತ್ರ ಮಂತ್ರ. ಅದನ್ನೇ ಒಂದು ಭಾಗದ ಅರ್ಧ ಇನ್ನೊಂದು ಭಾಗದ ಅರ್ಧ ಸೇರಿಸಿ ಹೇಳಿದರೆ ಅದನ್ನ ಶಸ್ತ್ರ ಮಂತ್ರ ಅಂತ ಹೇಳ್ತಾರೆ. ಅದು ಯಜಮಾನನಿಗೆ ಯಜಮಾನತಿಗೆ ಬಂದಿರತಕ್ಕ ಸಮಸ್ತ ಆಪತ್ತನ್ನ ಪರಿಹಾರ ಮಾಡಲಿಕ್ಕೆ ಶಸ್ತ್ರದಂತೆ ಕೆಲಸ ಮಾಡುತ್ತಾದ್ದರಿಂದ ಇವುಗಳನ್ನು ಶಸ್ತ್ರ ಮಂತ್ರ ಅಂದ್ರು. ಇವುಗಳಲ್ಲಿ ಭಗವಂತನ ಚಿಂತನೆ ಹೇಗೆ ಮಾಡಬೇಕು ಅಂತ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅದನ್ನ ನಾಳೆ ನೋಡೋಣ. ಶ್ರೀಕೃಷ್ಣಾರ್ಪಣಮಸ್ತು.